ಅನೇಕರಿಗೆ ವೇಮಣ್ಣನ ಬಗ್ಗೆ ಸಿನಿಮಾದಲ್ಲಿ ಎಷ್ಟು ನೋಡಿರುತ್ತಾರೋ ಅಷ್ಟು ಮಾತ್ರವೇ ಗೊತ್ತಿರುತ್ತದೆ. ಆದರೆ ವಾಸ್ತವವೇ ಬೇರೆ ಇದೆ. ಇವರ ಅಸಲಿ ಹೆಸರು ಚಿನ್ನವೇಮಾರೆಡ್ಡಿ, ಇವರ ಅಣ್ಣನ ಹೆಸರು ಪೆದ್ದವೇಮಾರೆಡ್ಡಿ. ಹಿಂದಿನ ಸಮಯದಲ್ಲಿ ಕಡಪ, ಕರ್ನೂಲ್ ಹಾಗೂ ಅನಂತಪುರಂ ಸೇರಿ ಒಂದೇ ರಾಜ್ಯವಾಗಿತ್ತು. ಅದಕ್ಕೆ ಸಾಮಂತ ರಾಜ ವೇಮಣ್ಣನವರ ಅಣ್ಣ ಪೆದ್ದವೇಮಾರೆಡ್ಡಿ, ಅವರ ಮಂತ್ರಿ ತುರಗಾರಾಮ. ಈ ತುರಗಾರಾಮ ಯಾವಾಗಲೂ ಅಣ್ಣ ತಮ್ಮಂದಿರು ಇಬ್ಬರನ್ನೂ ಕೊಂದು ಅವನೇ ಸಾಮಂತರಾಜನಾಗಬೇಕೆಂದು ಎಷ್ಟೋ ಕುತಂತ್ರಗಳನ್ನು ಮಾಡುತ್ತಿದ್ದ. ಈಗ ನಾವು ಚಿನ್ನವೇಮಾರೆಡ್ಡಿಯನ್ನು ವೇಮನ ಎಂದು ಕರೆಯುತ್ತಿದ್ದೇವೆ. ಇವರು ಮಹಾನ್ ಧೈರ್ಯಶಾಲಿ, ಹೆಸರಿಗೆ ಮಾತ್ರವೇ ಅಣ್ಣ ರಾಜನಾಗಿದ್ದ. ಆದರೆ ಪೂರ್ತಿ ರಾಜ್ಯ ವೇಮಣ್ಣನ ಧೈರ್ಯ ಸಾಹಸ ಕಣ್ ಸನ್ನೆಯಲ್ಲಿಯೇ ನಡೆಯುತ್ತಿತ್ತು. ಅವರ ಧೈರ್ಯ ಸಾಹಸಕ್ಕೆ ಒಂದು ಉತ್ತಮ ಉದಾಹರಣೆಯೆಂದರೆ ಒಂದು ಮದ ಹತ್ತಿದಂತಹ ಗೂಳಿ ಊರಿನ ಮೇಲೆ ಬಿದ್ದು ಎಲ್ಲರನ್ನೂ ಗುಮ್ಮುತ್ತಿತ್ತು. ಅದರಿಂದ ಎಲ್ಲರೂ ಆಹಾಕಾರಗಳನ್ನು ಮಾಡುತ್ತಾ ಓಡುತ್ತಿದ್ದರು. ಏಕೋ ಆ ಗೂಳಿಗೆ ಮದ ಹತ್ತಿದರೆ ಅದನ್ನು ತಡೆಯಲು ದೊಡ್ಡ ಪೈಲ್ವಾನ್ಗಳಿಂದಲೂ ಸಾಧ್ಯವಾಗುತ್ತಿರಲಿಲ್ಲ. ಎದುರಿನಲ್ಲಿ ಬರುತ್ತಿರುವ ವೇಮನನ್ನು ಸಹ ಗುಮ್ಮಲು ಹೋಯಿತು ಆ ಗೂಳಿ. ಆದರೆ ವೇಮನ ಒಂದೇ ಒಂದು ಬಾರಿ ಗರ್ಜಿಸಿದ ಕೂಡಲೇ ಬಾಲ ಮುದುಡಿಕೊಂಡು ಒಂದು ಮೂಲೆಯಲ್ಲಿ ಕುಳಿತುಕೊಂಡಿತು. ಅದನ್ನು ಪ್ರತ್ಯಕ್ಷವಾಗಿ ನೋಡಿದ ತುರಗಾರಾಮ, ಮೊದಲು ಈ ವೇಮನನ್ನು ಕೊಲ್ಲದಿದ್ದರೆ ನನ್ನ ಕೆಲಸ ಸುಲಭವಾಗುವುದಿಲ್ಲ ಎಂದು ಅರ್ಥ ಮಾಡಿಕೊಂಡ. ಹಾಗಾಗಿ ಅವನ ದೃಷ್ಟಿಯನ್ನು ಮೊದಲು ವೇಮನನ ಮೇಲೆ ಇರಿಸಿದ. ವೇಮಣ್ಣನಿಗಿದ್ದ ಒಂದೇ ಒಂದು ಬಲಹೀನತೆ ಎಂದರೆ ಅದು ಸ್ತ್ರೀ ವ್ಯಾಮೋಹ. ಎಲ್ಲ ವೇಶ್ಯಾವಾಟಿಕೆಗಳಿಗೂ ಈತ ಹೋಗಿ ಬರುತ್ತಿದ್ದ. ವೇಮಣ್ಣನಿಗೆ ವಿಶ್ವದ ಎಂಬ ಒಬ್ಬ ಪ್ರೇಯಸಿ ಕೂಡ ಇದ್ದಳು. ಅವಳಿಗೆ ವೇಮನ ಎಂದರೆ ಬಹಳ ಪ್ರೀತಿ. ಎಷ್ಟೋ ಬಾರಿ ಅವರ ರಾಜ್ಯದ ಬಗ್ಗೆ, ಅವರು ಮಾಡಬೇಕಾದ ಕರ್ತವ್ಯದ ಬಗ್ಗೆ ವೇಮಣ್ಣನಿಗೆ ತಿಳಿ ಹೇಳುತ್ತಲೇ ಇದ್ದಳು. ಆದರೆ ವೇಮನ ಮಾತ್ರ ಅದು ಯಾವುದನ್ನೂ ಕೇಳಿಸಿಕೊಳ್ಳುತ್ತಿರಲಿಲ್ಲ. ವೇಮನ, ನೀವು ದೇಹದ ಸೌಂದರ್ಯದ ಹಿಂದೆ ಓಡುತ್ತಿದ್ದೀರಿ, ಆದರೆ ಅದು ಶಾಶ್ವತವಲ್ಲ. ಸೌಂದರ್ಯದ ಹಿಂದೆ ವಿಕಾರವೂ ಅಡಗಿರುತ್ತದೆ. ಯೌವನದಲ್ಲಿ ಕಾಣಿಸಿದಂತೆ ಈ ಶರೀರ ವೃದ್ಧತ್ವದಲ್ಲಿ ಕಾಣಿಸುವುದಿಲ್ಲ, ಅದರ ಪ್ರಾಬಲ್ಯ ಕಳೆದುಕೊಳ್ಳುತ್ತದೆ. ಈಗ ನಿಮ್ಮ ಕಣ್ಮುಂದೆ ಕಾಣಿಸಿ ನಂತರ ಮಾಯವಾಗುವುದರ ಹಿಂದೆ ನೀವು ಅಲೆದಾಡುತ್ತಿದ್ದೀರಿ. ನೀವು ಇದರ ಬಗ್ಗೆ ಸ್ವಲ್ಪ ಗಮನವಿಡಬೇಕು ಎಂದು ಯಾವಾಗಲೂ ಆಕೆ ಹೇಳುತ್ತಿದ್ದಳು. ಆದರೆ ವೇಮನ ಮಾತ್ರ ಯಾವುದನ್ನೂ ಕೇಳಿಸಿಕೊಳ್ಳುವ ಸ್ಥಿತಿಯಲ್ಲಿರಲಿಲ್ಲ. ತುರಗಾರಾಮನ ಕುತಂತ್ರಗಳನ್ನು ಸಹ ನೆನಪಿಸುತ್ತಿದ್ದಳು, ಆದರೆ ಯಾವುದೂ ಸಹ ಉಪಯೋಗಕ್ಕೆ ಬರುತ್ತಿರಲಿಲ್ಲ. ಅದೇ ಸಮಯದಲ್ಲಿಯೇ ದಸರಾ ಹಬ್ಬ ಶುರುವಾಯಿತು. ವೇಂಪಲ್ಲಿ ರಾಜ್ಯ ಜಾತ್ರೆಗೆ ತಯಾರಾಯಿತು. ಆ ಜಾತ್ರೆಯಲ್ಲಿ ಅತ್ಯಂತ ಸೌಂದರ್ಯ ರಾಶಿಯಾದ ಮಾಂಚಾಲ ನಾಗುಲು ಎಂಬ ಸ್ತ್ರೀ ವೇಶ್ಯಾವಾಟಿಕೆಯನ್ನು ಪ್ರಾರಂಭಿಸಿದಳು. ಅವಳ ಸೌಂದರ್ಯದ ಬಗ್ಗೆ ವೇಮಣ್ಣನಿಗೆ ತಿಳಿದು ಬಂತು. ವೇಮನ ಒಂದು ಬಾರಿ ಅವಳನ್ನು ನೋಡಲು ವೇಂಪಲ್ಲಿಗೆ ಹೋದರು. ಮೊದಲ ನೋಟದಲ್ಲೇ ಆಕೆಯ ಸೌಂದರ್ಯಕ್ಕೆ ದಾಸನಾದರು. ಇನ್ನು ಅವಳನ್ನು ಬಿಟ್ಟಿರಲಾಗದೆ ಅವಳ ಮನೆಯಲ್ಲಿಯೇ ವಾಸವಿರಲು ಪ್ರಾರಂಭಿಸಿದರು ವೇಮನ. ಪ್ರೇಯಸಿ ವಿಶ್ವದಾಗಿಂತಲೂ ಹೆಚ್ಚಾಗಿ ನಾಗುಲಾಲನ್ನು ಪ್ರೀತಿಸಿದರು. ದಿನಗಳು, ವಾರಗಳು, ತಿಂಗಳುಗಳು ಕಳೆದು ಹೋಯಿತು. ಇಷ್ಟು ದಿನಗಳಾದರೂ ವೇಮನ ಮನೆಗೆ ಬರೆದಿರುವುದರೊಂದಿಗೆ ಅಣ್ಣ ಅತ್ತಿಗೆಗೆ ಸಂದೇಹ ಶುರುವಾಯಿತು. ವೇಮನ ವೈಶ್ಯ ನಾಗುಲಾಲ ಮನೆಯಲ್ಲಿಯೇ ವಾಸವಿರುತ್ತಿರುವುದು ಇವರಿಗೆ ತಿಳಿದು ಬಂತು. ಈ ರೀತಿ ದುಡ್ಡೆಲ್ಲವೂ ಅವಳಿಗೆ ಸುರಿಯುವುದು ಸರಿಯಲ್ಲವೆಂದು, ಇದರಿಂದ ರಾಜ್ಯ ಕಷ್ಟದ ಪಾಲಾಗುತ್ತದೆಂದು ಅತ್ತಿಗೆ ಎಷ್ಟೋ ಬಾರಿ ಎಚ್ಚರಿಸಿದಳು. ವಿಶ್ವದಾಳಿಗೆ ವೇಮಣ್ಣನ ಭವಿಷ್ಯ ಕಣ್ಣ ಮುಂದೆಯೇ ಕಾಣಿಸಿತು. ಇನ್ನು ವೇಮಣ್ಣನ ಭವಿಷ್ಯ ಅಂಧಕಾರವಾಗುತ್ತದೆಂದು ಗ್ರಹಿಸಿ ಆ ಕೂಡಲೇ ವೇಮಣ್ಣನನ್ನು ಕರೆದು, ಶೀಘ್ರದಲ್ಲಿಯೇ ನೀವು ಸಾವನ್ನಪ್ಪುತ್ತಿದ್ದೀರಿ. ನಿಮ್ಮ ಶರೀರಕ್ಕೆ ತಿಂಗಳುಗಳಲ್ಲ, ಕೇವಲ ದಿನಗಳು ಮಾತ್ರವೇ ಉಳಿದಿವೆ. ಈ ಶರೀರ ನೀವು ಏತಕ್ಕಾಗಿ ಪಡೆದಿದ್ದೀರೋ ಆ ಕೆಲಸವನ್ನು ನಿರ್ವಹಿಸಲು ಇನ್ನು ನಿಮ್ಮಿಂದ ಸಾಧ್ಯವಾಗುವುದಿಲ್ಲ. ಈಗಲಾದರೂ ಎಚ್ಚರಗೊಳ್ಳಿ, ಜೀವನದ ಲಕ್ಷ್ಯವೇನೆಂದು ತಿಳಿದುಕೊಳ್ಳಿ, ಆ ಮಾರ್ಗದಲ್ಲಿ ನಡೆಯುವ ಪ್ರಯತ್ನ ಮಾಡಿ ಎಂದು ವಿಶ್ವದ ವೇಮಣ್ಣನನ್ನು ಎಚ್ಚರಿಸಿದಳು. ವೇಮನ ಕೇಳಿಸಿ ಕೇಳಿಸಿದಂತೆ ಹೊರಟು ಹೋದರು. ವೇಮನ ನಾಗುಲಾಲ ಸೌಂದರ್ಯಕ್ಕೆ ದಾಸನಾಗಿರುವ ವಿಷಯ ತಿಳಿದ ತುರಗಾರಾಮ ಅವಳನ್ನು ಹೇಗೋ ವಶಪಡಿಸಿಕೊಂಡ. ಅದಾಗಲೇ ರಾಜ್ಯದಲ್ಲಿರುವ ಕೆಲ ಸೈನಿಕರನ್ನು ಸಹ ವಶಪಡಿಸಿಕೊಂಡಿದ್ದ ತುರಗಾರಾಮ. ನಾಗುಲಾಲ ಹತ್ತಿರ ಹೋಗಿ ಸ್ವಲ್ಪ ವಿಷ ಕೊಟ್ಟು ಅದನ್ನು ವೇಮಣ್ಣನಿಗೆ ಹೇಗಾದರೂ ತಿನ್ನಿಸೆಂದು ಹೇಳಿದ.
ಆ ಕೆಲಸ ಮಾಡಲು ಅವಳಿಗೆ ಬೇಕಾದಷ್ಟು ಸಂಪತ್ತು ಸ್ಥಳ ಕೊಡುವುದಾಗಿ ಆಸೆಯಿಟ್ಟ. ನೀನು ಈ ಕೆಲಸ ಮಾಡದಿದ್ದರೆ ನಾನೇ ಸ್ವತಃ ವೇಮಣ್ಣನನ್ನು ಕೊಂದು ನೀನೇ ಕೊಂದಿರುವುದಾಗಿ ಎಲ್ಲರ ಬಳಿಯೂ ಹೇಳುತ್ತೇನೆಂದು ಹೆದರಿಸಿದ. ಇನ್ನು ಮಾಡುವುದೇನೂ ಇಲ್ಲದೆ ಆಕೆ ಒಪ್ಪಿಕೊಂಡಳು. ಒಂದು ಅಮಾವಾಸ್ಯೆಯ ದಿನದಂದು ಪಾಯಸವನ್ನು ತಯಾರಿಸಿ ಅದರಲ್ಲಿ ವಿಷ ಬೆರೆಸಿ ವೇಮಣ್ಣನಿಗೆ ಕುಡಿಯಲು ಕೊಟ್ಟಳು. ವೇಮನ ಅದನ್ನು ಅತಿ ಪ್ರೀತಿಯಿಂದ ಕುಡಿದರು. ಇನ್ನು ಕೆಲವೇ ಕ್ಷಣಗಳಲ್ಲಿ ಮೂರ್ಛೆ ಹೋದರು. ವೇಮನ ಸತ್ತು ಹೋಗಿರಬಹುದು ಎಂದುಕೊಂಡು ನಾಗುಲ ತುರಗಾರಾಮನಿಗೆ ಕೆಲಸ ಮುಗಿಯಿತು ಎಂದು ಸಂದೇಶ ಕಳಿಸಿದಳು. ಆ ಕೂಡಲೇ ಅಲ್ಲಿಗೆ ಬಂದ ತುರಗಾರಾಮ ಅವನ ಸೈನಿಕರ ಮೂಲಕ ವೇಮಣ್ಣನ ದೇಹವನ್ನು ಒಂದು ದಟ್ಟವಾದ ಅರಣ್ಯದಲ್ಲಿ ಬಿಸಾಡಿಸಿದ. ಆ ಕಾಡಿನಲ್ಲಿ ಅಭಿರಾಮ ಎಂಬ ವೈದ್ಯ ಕೆಲ ಪ್ರತ್ಯೇಕವಾದ ಎಲೆಗಳ ರಸದಿಂದ ಕಬ್ಬಿಣವನ್ನು ಚಿನ್ನದಂತೆ ಬದಲಾಯಿಸುವ ವಿದ್ಯೆ ಕಲಿತುಕೊಳ್ಳುತ್ತಿದ್ದ. ಒಂದು ದಿನ ಆತ ಎಲೆಗಳಿಗಾಗಿ ಹುಡುಕಾಡುತ್ತಿರುವಾಗ ವೇಮಣ್ಣನ ಶರೀರ ಕಾಣಿಸಿತು. ಅವರ ನಾಡಿ ಮುಟ್ಟಿ ನೋಡಿ ಎಲ್ಲೋ ಒಂದು ಮೂಲೆಯಲ್ಲಿ ಪ್ರಾಣ ಇರುವುದನ್ನು ಗ್ರಹಿಸಿ ಚಿಕಿತ್ಸೆ ಮಾಡಿ ಅವರನ್ನು ಬದುಕಿಸಿದ. ಎಚ್ಚರವಾದ ಮೇಲೆ ವೇಮಣ್ಣ ಬಾಯಿ ತೆರೆದು ಮಾತನಾಡಲಿಲ್ಲ. ಯಾವಾಗಲೂ ಮೌನವಾಗಿಯೇ ಇರುತ್ತಿದ್ದರು. ಏನೇ ಕೇಳಿದರೂ ಉತ್ತರ ಕೊಡುತ್ತಿರಲಿಲ್ಲ. ಅವರು ಮಾಡುತ್ತಿದ್ದ ಚಿಕಿತ್ಸೆಯ ಕೆಲಸದಲ್ಲಿ ಮಾತ್ರ ಸ್ವಲ್ಪ ಕುತೂಹಲ ತೋರಿಸುತ್ತಿದ್ದರು. ವಿಶ್ವದ ಹೇಳಿದ್ದೆಲ್ಲವೂ ನಿಜ. ನಾಗುಲ ತುರಗಾರಾಮ ಮಾಡಿದಂತಹ ಮೋಸ ಎರಡು ವೇಮಣ್ಣನ ಕಣ್ಣ ಮುಂದೆಯೇ ಸುತ್ತಾಡುತ್ತಿತ್ತು. ಮೋಸ ಹೋದದ್ದಕ್ಕಾಗಿ ತುಂಬಾನೇ ದುಃಖಿಸುತ್ತಿದ್ದರು ವೇಮಣ್ಣ. ಚಿಕಿತ್ಸೆಗಾಗಿ ಯಾವುದೇ ಮೂಲಿಕೆಗಳು ಬೇಕಾದರೂ ಸ್ವತಃ ವೇಮಣ್ಣನೇ ಅರಣ್ಯಕ್ಕೆ ಹೋಗಿ ತಂದುಕೊಡುತ್ತಿದ್ದರು. ಅಭಿರಾಮ ಯಾವಾಗಲೂ ಅವರ ಗುರು ವಿಶ್ವಕರ್ಮ ಯೋಗಿಯನ್ನು ಭೇಟಿಯಾಗಿ ಹೊಸ ಹೊಸ ರೋಗಗಳಿಗೆ ಚಿಕಿತ್ಸೆಯನ್ನು ಕಲಿತುಕೊಳ್ಳುತ್ತಿದ್ದರು. ಒಂದು ದಿನ ವಿಶ್ವಕರ್ಮ ಯೋಗಿ ಅವರು ತಮ್ಮ ದೇಹ ತೊರೆಯುತ್ತಿರುವುದಾಗಿ, ನಾಳೆ ಬಂದರೆ ಅವರು ಇದುವರೆಗೂ ಪಡೆದಂತಹ ಜ್ಞಾನವನ್ನು ದಾನ ಮಾಡುವುದಾಗಿ ಅಭಿರಾಮನಿಗೆ ಹೇಳಿದರು. ಸರಿ ಎಂದು ಹೇಳಿ ಅಭಿರಾಮ ಮನೆಗೆ ಹಿಂದಿರುಗಿದ. ಮಾರನೆಯ ದಿನ ಯಾವುದೋ ಹೊಸ ಮೂಲಿಕೆಗಳು ಬೇಕೆಂದು ಅಭಿರಾಮ ಅರಣ್ಯಕ್ಕೆ ಹೊರಟ. ಆದರೆ ಕಾಡಿನಲ್ಲಿ ಒಂದು ಹುಲಿ ಕಾಣಿಸಿಕೊಂಡಿತು. ಅದರಿಂದ ಹೆದರಿದ ಅಭಿರಾಮ ಕಾಡಿನಲ್ಲಿ ಅತ್ತಿತ್ತ ಓಡುತ್ತಾ ದಾರಿ ತಪ್ಪಿಹೋದರು. ಕತ್ತಲಾದರೂ ಅಭಿರಾಮ ಕಾಡಿನಿಂದ ಹಿಂದಿರುಗಿ ಬರೆದಿರುವಾಗ ವೇಮನ ವಿಶ್ವಕರ್ಮ ಯೋಗಿಗೆ ವಿಷಯ ತಿಳಿಸಲು ಅವರ ಗುಹೆಯೊಳಗೆ ಹೋದರು. ವಿಶ್ವಕರ್ಮ ಯೋಗಿಗೆ ಇದೆಲ್ಲವೂ ಮುಂಚೆಯೇ ತಿಳಿದಿತ್ತು. ಅವರಿಗೆ ಅಸಲಿ ವಾರಸದಾರ ವೇಮಣ್ಣನೇ ಎಂದು ಗೊತ್ತಿತ್ತು. ಹಾಗಾಗಿ ಅವರಿಗೆ ಎಲ್ಲಾ ವಿದ್ಯೆಗಳನ್ನು ಧಾರೆ ಎರೆದು ಕೊನೆಗೆ ಮೃತಪಟ್ಟರು. ಆ ಕ್ಷಣವೇ ವೇಮಣ್ಣನಿಗೆ ಈ ಪ್ರಪಂಚ ಅದರೊಳಗೆ ಅಡಗಿರುವಂತಹ ಸತ್ಯ ಅರಿವಾಯಿತು. ಅಷ್ಟರಲ್ಲಿ ಅಭಿರಾಮ ಆ ಗುಹೆಯ ಬಳಿ ಬಂದರು. ಅವರು ಪಡೆಯಬೇಕಾದ ವಿದ್ಯೆ ವೇಮಣ್ಣನಿಗೆ ದಕ್ಕಿತೆಂದು ದುಃಖಿಸುತ್ತಿರುವಾಗ, ಅಭಿರಾಮ ದುಃಖಿಸಬೇಡ, ನನ್ನ ಪ್ರೇಯಸಿ ವಿಶ್ವದ ನನ್ನ ಕಣ್ಣು ತೆರೆಸಲು ಎಷ್ಟೋ ಬಾರಿ ಪ್ರಯತ್ನಿಸಿದಳು, ಆದರೆ ಅವಳ ಮಾತುಗಳನ್ನು ನಾನು ಕೇಳಿಸಿಕೊಳ್ಳದೆ ಮೂರ್ಖನಾದೆ. ಈ ದಿನ ನೀನು ಪಡೆಯಬೇಕಾದ ಜ್ಞಾನವನ್ನು ನಾನು ಪಡೆದಿರುವುದರ ಹಿಂದೆ ಒಂದು ದೈವ ಕಾರ್ಯವಿದೆ. ನಾನು ಬರೆಯುವ ಪ್ರತಿ ಪದ್ಯದಲ್ಲೂ ವಿಶ್ವದ ಹಾಗೂ ಅಭಿರಾಮ ಹೇಳುತ್ತಿರುವಂತೆ ನಾನು ಈ ಪ್ರಪಂಚಕ್ಕೆ ತಿಳಿಸುತ್ತೇನೆ ಎಂದು ಹೇಳಿದರು. ಅಂದಿನಿಂದ ವೇಮನ ಬರೆಯುವ ಪ್ರತಿ ಪದ್ಯದಲ್ಲೂ ವಿಶ್ವದ ಅಭಿರಾಮ ವಿನುರವೇಮ ಎಂದು ಬರೆಯಲಾಗುತ್ತದೆ. ತಾಯಿಯ ಗರ್ಭದಿಂದ ಹೊರಬರುವಾಗ ಬಟ್ಟೆ ಧರಿಸುವುದಿಲ್ಲ, ಸತ್ತು ಮಣ್ಣಿನೊಳಗೆ ಬೆರೆಯುವಾಗಲೂ ಬಟ್ಟೆ ಧರಿಸುವುದಿಲ್ಲ, ಮಧ್ಯದಲ್ಲಿ ಬಟ್ಟೆ ಏಕೆ ಎಂದು ಬಟ್ಟೆ ಧರಿಸುವುದನ್ನು ಸಹ ಬಿಟ್ಟು ಬಿಟ್ಟರು ವೇಮನ. ಅವರು 2000ಕ್ಕೂ ಹೆಚ್ಚಿನ ಪದ್ಯಗಳನ್ನು ಬರೆದಿದ್ದಾರೆ. ಅವರು ಬರೆದ ಪ್ರತಿಯೊಂದು ಪದ್ಯದಲ್ಲೂ ಯಾವುದೋ ಒಂದು ನೀತಿ ಹಾಗೂ ಈ ಸಮಾಜಕ್ಕೆ ಚೈತನ್ಯ ತುಂಬುವಂತೆ ಬರೆದಿದ್ದಾರೆ. ಇದೇ ಸ್ನೇಹಿತರೆ ವೇಮಣ್ಣನ ಬಗ್ಗೆ ಹಲವರಿಗೆ ತಿಳಿಯದಂತಹ ನಿಜಾಂಶ. ಈ ವಿಡಿಯೋ ನಿಮಗಿಷ್ಟವಾದಲ್ಲಿ ಲೈಕ್ ಹಾಗೂ ಶೇರ್ ಮಾಡಿ. ಇಂತಹ ಹೆಚ್ಚಿನ ಕುತೂಹಲಕಾರಿ ವಿಡಿಯೋಗಳಿಗಾಗಿ ತಪ್ಪದೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೊಂದು ಆಸಕ್ತಿಕರ ವಿಷಯದೊಂದಿಗೆ ಪುನಃ ಭೇಟಿಯಾಗೋಣ. ಧನ್ಯವಾದಗಳು.